ನನಗೆ ಈ ಸೂರ್ಯನ ಎದುರಾಗಿಕೊಂಡರೆ ಪ್ರಪಂಚವೇ ನಾಶವಾಗುತ್ತದೆ. ಅದರಲ್ಲಿ ಏಕಾಶ್ಚಿತ್ರಿ ಬಡ ಪ್ರೇಮಿಗಳು ಯಾವ ಲೆಕ್ಕ? ಅವರ ಅಂಗಾಂಗವನ್ನು ಸುಖ ಅನುಭವಿಸದೆ ಸೂರ್ಯನ ಛಲ. ಛಲ ತೊಟ್ಟವರಿಗೆ ಛಲದ ಅಂಕಮಲ್ಲ ಈ ಸೂರ್ಯ ಸಿಂಹ. ಸೌಂದರ್ಯದ ಹೆಣ್ಣನ್ನು ಅನುಭವಿಸದೆ ಬಿಟ್ಟಿದರೆ ನನ್ನಂತ ಮುರುಗ ಇನ್ಯಾರು ಇರುವುದಿಲ್ಲ. ಅದಕ್ಕೆ ನಿನ್ನ ಕುಕ್ಕಿ ಕುಕ್ಕಿ ಸಾಯಿಸಬೇಕೆಂದು ನನಗೆ ಸೌಂದರ್ಯವಾದ ಹೆಣ್ಣುಗಳಲ್ಲಿ ಬಹಳ ಪ್ರೀತಿ. ಮಲ್ಲೇಶೇ, ನೆನಪಿನಲ್ಲಿ ಹೊರಗೆ ಒಳಗೆ ಕುಳಿತಿದ್ದಾಳೆ. ಒತ್ತ ಇದೀಗ ಎಳೆದುಕೊಂಡು ಬಾರೋ. ಆಯ್ತು ಕರೆದುಕೊಂಡು ಬರುತ್ತೆ. ಕರೆದುಕೊಂಡು ಬಂದಿದ್ದೀನಿ ಗೆಳೆಯರೆ. ಆ ದಿನವೇ ಹೇಳಿದ್ದೆ ನನಗೆ, ನನ್ನ ಮಾತು ಕೇಳಿದರೆ ಸುಖದ ಸುಪ್ಪತ್ತಿಗೆಲ್ಲ ತೇಲಾಡುತ್ತೀಯ, ನರಲೋಕಕ್ಕೆ ಮಾಯದ ಸಾಹಿತ್ಯ. ಸುಮ್ಮನೆ ನನ್ನ ಪ್ರೀತಿ ಒಪ್ಪಿಕೊಂಡು ಒಂದಾಗು, ಇಲ್ಲವಾದರೆ ನಿನಗೆ ಕಾದಿದೆ ಮರಣ ಪಾಶ. ಮೊದಲು ನನ್ನ ಕೈಗಳನ್ನ ಬಿಚ್ಚಿರಿ. ನನ್ನ ಪ್ರೀತಿರೋ ಗಗನ್ಗೆ ಏನಾಗಿದೆಯೇನೋ ಮೊದಲು ನೋಡ್ಬೇಡ. ನನ್ನ ಮಾತಿಗೆ ಒಪ್ಪಿ ನನ್ನ ಸುರಸೊಪ್ಪತ್ತಿಗೆ ತೇಲಾಡಿದರೆ ನನ್ನ ರಾಣಿ ಅಂತ ನೋಡಿಕೊಳ್ಳುತ್ತೇನೆ, ಇಲ್ಲವಾದರೆ ನನ್ನ ನಾಯಿಗಿನ ಕೀಳಾಗಿ ಪಟ್ಟಿನ ಈ ಬೀದಿಯಲ್ಲಿ ಬಿಸಾಗಿ ಬಿಡುತ್ತೇನೆ. ಬಾಯಿಗೆ ಬಂದಂತೆ ಮಾತನಾಡ್ತಾ
ಮಾಡ್ತೀನೋ ನಾಯಿ. ನಿನ್ಗೇನು ಅಕ್ಕ ತಂಗಿರಿಲ್ವೇ? ಕಂಡವರನ್ನೆಲ್ಲ ಅಕ್ಕ ತಂಗಿ ತೆಗೆದುಕೊಂಡರೆ ಗ್ರಾಮಕ್ಕೆ ಕೊಳ್ಳಿ ಇಟ್ಟುಕೊಳ್ಳಬೇಕಾಗುತ್ತದೆ. ಇಂತಹ ಸೌಂದರ್ಯವತಿ ಹೆಣ್ಣನ್ನು ನಾನು ಕಂಡಿದ್ದೆ ನಿನಗೋಸ್ಕರ, ಸೌಂದರ್ಯಕ್ಕೋಸ್ಕರ. ನನ್ನ ಒಟ್ಟು ಒಂದಾಗು. ನಿಜ, ನೀನ್ ಕರ್ತೃಷ್ಣ ಬರೋದಿಕ್ಕೆ ನಾನೇನು ಬೀದಿ ಸುಳ್ಳೆ ಅಲ್ಲ. ನೀನ್ ಕಾಮದ ಮದ ತೀರಿಸ್ಕೋಬೇಕಿದ್ರೆ ಯಾರಾದ್ರೂ ಬೀದಿ ಸಿಗ್ಲನ್ನ ನೋಡ್ಕೊ ಹೋಗು. ಸದ್ಯಕ್ಕೆ ನೀನೇ ನನ್ನ ಸೂಳೆ. ಅದಕ್ಕೆ ನನ್ನ ಪ್ರೀತಿಯನ್ನು ಕೊಂದು ಒತ್ತುಕೊಂಡು ಬಂದಿರುವುದು. ಮನಸ್ಸೊಪ್ಪಿಸಿ ಒಂದಾಗು. ಆದರೆ ಏನಲ್ಲ, ಅದೇ ನಿನ್ನಲ್ಲಿ ಅದೇ ರೀತಿ ಮಾಡುತ್ತೇನೆ. ಹೇಗಾದ್ರೂ ಮಾಡಿ ಈ ಮಾತನ್ನು ಕೇಳಬೇಕು. ಇಲ್ವಾದ್ರೆ ಖಂಡಿತವಾಗಿಯೂ ನನ್ನ ಪ್ರೀತಿ ಗಗನ್ನ ಉಳಿಸ್ತಾರೆ. ಹೇಗಾದ್ರೂ ಮಾಡಿ ಇವನ ಹತ್ರ ಪ್ರೀತಿ ನಾಟಕ ಆಡಿ ಇವ್ರ ನಡುವಿನ ಬೆಂಕಿ ಕಿಚ್ಚಚ್ಚಿ ಇವನ್ಗೆ ಜೈಲಿಂದ ಆಗಿ ತೋರಿಸಿ ಅನಂತರ ನನ್ನ ಗಗನ್ ನನ್ನ ನೋಡಿ ಸೇರ್ಲೇಬೇಕು. ನಮ್ಮಪ್ಪ ಈಗ ಮೋಸ ಮಾಡೋದಿಳು. ರೂಪ, ಯಾಕೆ ಮೌನವಾಗಿರುವೆ ಅಲ್ಲ? ಏನಾದರೂ ಯೋಚನೆ ಮಾಡುತ್ತಿರುವೆ ಅಥವಾ ನನಗೆ ಮನಸ್ಸೊಪ್ಪಿಸ್ತೀಯಾ? ಏನಿಲ್ಲ ಸೂರ್ಯ, ನೀವ್ ಹೇಳ್ದಂತೆ ನಾನು ಕೇಳ್ತೀನಿ. ಆದ್ರೆ ನಂದೊಂದು ಮಾತು. ಅದೇನಾದ್ರು ಹೇಳು ರೂಪ, ನಾನು ನಡೆಸಿಕೊಡುತ್ತೇನೆ. ಬೆಟ್ಟ ಗುಡ್ಡಗಳನ್ನು ಹಲ್ಲೋಲ ಕೊಲ್ಲೋಲ ಮಾಡಿ ಕಡಿದು ಗಟ್ಟಿಯಾದರೂ ನಿನಗೆ ನಿನ್ನ ಸಾಕುವ ಕೆಪಾಸಿಟಿ ಈ ಸೂರ್ಯನಿಗಿದೆ. ಅಂತ ಅಸಾಧ್ಯ ಕಾರ್ಯಗಳನ್ನು ಮಾಡೋದು ಬೇಡ. ಆದ್ರೆ ನಾನೇ ಒಲ್ದು ಬರೋರ್ಗು ನೀವು ನನಗೆ ಬರುವಂತ ಮಾಡಿ. ಇದೇ ಸಮಯದಲ್ಲಿ ದಿಬ್ಬ ಆಕೆ ಅಂತ ನಮ್ಮ